ಪೋಷಕರೇ ಎಚ್ಚರ ಎಚ್ಚರ, ಮಕ್ಕಳಿಗೆ ಯಮಪಾಶವಾಗ್ತಿದೆ ಕೆಮ್ಮಿನ ಔಷಧ. ರಾಜ್ಯದಲ್ಲೂ ಆರೋಗ್ಯ ಇಲಾಖೆ ಅಲರ್ಟ್. ಕಂದಮ್ಮಗಳ ಪಾಲಿಗೆ ವಿಷವಾಯಿತು ಕೆಮ್ಮಿನ ಸಿರಪ್. ವೈದ್ಯರ ಸಲಹೆ ಚೀಟಿ ಇಲ್ಲದಿದ್ರೂ ಮಾರಾಟ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ ಎಸ್ಐಟಿ ಗ್ರಿಲ್. ಯೂಟ್ಯೂಬರ್ಗಳಿಗೆ ವಿಚಾರಣೆಗೆ ಹಾಜರಾಗುವಂತೆ ಕರೆ. ಬುರ್ಡೆ ಗ್ಯಾಂಗ್ಗೆ ಕಾದಿದ್ಯಾ ಸಂಕಷ್ಟ. ಸಿಲಿಕಾನ್ ಸಿಟಿಯಲ್ಲಿ ಮಳೆ ಅವಾಂತರ. ಸೋಲದೇವನಹಳ್ಳಿಯಲ್ಲಿ ಕೊಂಬೆ ಬಿದ್ದು ಯುವತಿ ಸಾವು. ನವರಂಗ್ ಸರ್ಕಲ್ ಬಳಿ ಮರ ಧರಾಶಾಹಿ, ವಾಹನಗಳು ಜಖಂ. ವಿಜಯಪುರ ಬೀದರ್ನಲ್ಲೂ ಮಳೆ ಅಬ್ಬರ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಅವಾಂತರ. ರಾಜ್ಯದಲ್ಲಿ ಅಕ್ಟೋಬರ್ 10ರವರೆಗೆ ಮಳೆ ಮುನ್ಸೂಚನೆ. ಪೋಷಕರೇ ಎಚ್ಚರ ಎಚ್ಚರ, ಮಕ್ಕಳಿಗೆ ಯಮಪಾಶವಾಗ್ತಿದೆ ಕೆಮ್ಮಿನ ಔಷಧ. ರಾಜ್ಯದಲ್ಲೂ ಆರೋಗ್ಯ ಇಲಾಖೆ ಅಲರ್ಟ್. ಕಂದಮ್ಮಗಳ ಪಾಲಿಗೆ ವಿಷವಾಯಿತು ಕೆಮ್ಮಿನ ಸಿರಪ್. ವೈದ್ಯರ ಸಲಹೆ ಚೀಟಿ ಇಲ್ಲದಿದ್ರೂ ಮಾರಾಟ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ ಎಸ್ಐಟಿ ಗ್ರಿಲ್. ಯೂಟ್ಯೂಬರ್ಗಳಿಗೆ ವಿಚಾರಣೆಗೆ ಹಾಜರಾಗುವಂತೆ ಕರೆ. ಬುರ್ಡೆ ಗ್ಯಾಂಗ್ಗೆ ಕಾದಿದ್ಯಾ ಸಂಕಷ್ಟ. ಸಿಲಿಕಾನ್ ಸಿಟಿಯಲ್ಲಿ ಮಳೆ ಅವಾಂತರ. ಸೋಲದೇವನಹಳ್ಳಿಯಲ್ಲಿ ಕೊಂಬೆ ಬಿದ್ದು ಯುವತಿ ಸಾವು. ನವರಂಗ್ ಸರ್ಕಲ್ ಬಳಿ ಮರ ಧರಾಶಾಹಿ, ವಾಹನಗಳು ಜಖಂ. ವಿಜಯಪುರ ಬೀದರ್ನಲ್ಲೂ ಮಳೆ ಅಬ್ಬರ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಅವಾಂತರ. ರಾಜ್ಯದಲ್ಲಿ ಅಕ್ಟೋಬರ್ 10ರವರೆಗೆ ಮಳೆ ಮುನ್ಸೂಚನೆ. ಪೋಷಕರೇ ಎಚ್ಚರ ಎಚ್ಚರ, ಮಕ್ಕಳಿಗೆ ಯಮಪಾಶವಾಗ್ತಿದೆ ಕೆಮ್ಮಿನ ಔಷಧ. ರಾಜ್ಯದಲ್ಲೂ ಆರೋಗ್ಯ ಇಲಾಖೆ ಅಲರ್ಟ್. ಕಂದಮ್ಮಗಳ ಪಾಲಿಗೆ ವಿಷವಾಯಿತು ಕೆಮ್ಮಿನ ಸಿರಪ್. ವೈದ್ಯರ ಸಲಹೆ ಚೀಟಿ ಇಲ್ಲದಿದ್ರೂ ಮಾರಾಟ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ ಎಸ್ಐಟಿ ಗ್ರಿಲ್. ಯೂಟ್ಯೂಬರ್ಗಳಿಗೆ ವಿಚಾರಣೆಗೆ ಹಾಜರಾಗುವಂತೆ ಕರೆ. ಬುರ್ಡೆ ಗ್ಯಾಂಗ್ಗೆ ಕಾದಿದ್ಯಾ ಸಂಕಷ್ಟ. ಸಿಲಿಕಾನ್ ಸಿಟಿಯಲ್ಲಿ ಮಳೆ ಅವಾಂತರ. ಸೋಲದೇವನಹಳ್ಳಿಯಲ್ಲಿ ಕೊಂಬೆ ಬಿದ್ದು ಯುವತಿ ಸಾವು. ನವರಂಗ್ ಸರ್ಕಲ್ ಬಳಿ ಮರ ಧರಾಶಾಹಿ, ವಾಹನಗಳು ಜಖಂ. ವಿಜಯಪುರ ಬೀದರ್ನಲ್ಲೂ ಮಳೆ ಅಬ್ಬರ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಅವಾಂತರ. ರಾಜ್ಯದಲ್ಲಿ ಅಕ್ಟೋಬರ್ 10ರವರೆಗೆ ಮಳೆ ಮುನ್ಸೂಚನೆ.